ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ನ್ಯೂ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಏನು ಅಂದರೆ ಟಗರುಗಳಿಗೆ ಮತ್ತು ಕುರಿಗಳಿಗೆ ಹೊಟ್ಟೆ ಬಾತ್ಕೊಳ್ಳೋ ಸಮಸ್ಯೆ ಬರುತ್ತಲ್ಲ, ಅದು ಏನಕ್ಕೆ ಬರುತ್ತೆ, ಏನು ಸಿಂಪ್ಟಮ್ಸು, ಮತ್ತು ನಾವು ಯಾವ ರೀತಿ ಕಂಡುಹಿಡಿಯಬೇಕು, ಮತ್ತು ಏನು ಟ್ರೀಟ್ಮೆಂಟ್ ನಾವು ಮನೆ ಮದ್ದುಗಳಲ್ಲಿ ಏನು ಟ್ರೀಟ್ಮೆಂಟ್ ಮಾಡ್ಬೋದು, ಮತ್ತು ಮೆಡಿಸಿನ್ಸ್ ಮೂಲಕ ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಫಸ್ಟು ನಾವು ಏನು ತಿಳ್ಕೊಳ್ಳೋಣ ಅಂದರೆ, ಇದು ಹೊಟ್ಟೆ ಬಾತ್ಕೊಳ್ಳೋ ಸಮಸ್ಯೆ ಏನಕ್ಕೆ ಬರುತ್ತೆ, ಏನು ರೀಸನ್ ಇರ್ಬೋದು ಅಂತ ತಿಳ್ಕೊಳ್ಳೋಣ. ಫಸ್ಟ್ ರೀಸನ್ ಏನಿರ್ಬೋದು ಅಂದರೆ, ಈಗ ಟಗರು ಜಾಸ್ತಿ ಕೈ ತಿಂಡಿ ತಿಂದರೆ ಅಥವಾ ಬೇಗ ತಿಂಡಿ ಪಕ್ಕದ ಟಗರಿಂದು ಕೈ ತಿಂಡಿ ತಿಂದರೂ ಈ ಥರ ಆಗುತ್ತೆ. ಮತ್ತು ಇನ್ನು ಏನಿರ್ಬೋದು ಅಂದರೆ, ನೀವು ಜೋಳ ತಂದಿರ್ತಿರಲ್ಲ, ಆ ಜೋಳದ ಮೇಲೆ ಸ್ಪ್ರೇ ಮಾಡಿರೋದು ಆ ಥರ ಔಷಧಿ ಹೊಡೆದಿರೋ ಜೋಳನೂ ನೀವು ತಂದು ತಕ್ಷಣ ಹಾಕಿಬಿಟ್ರೆ, ಮತ್ತು ಜೋಳದಲ್ಲಿ ಕಲ್ಲು ಮಣ್ಣು ಇತ್ತು ಅಂದರೂ ಈ ಥರ ಆಗುತ್ತೆ. ಮತ್ತು ಹಾಳಾಗಿರೋ ಜೋಳ, ನಾವು ಈ ಥರ ಬೂಸ್ಟ್ ಹಿಡಿದಿರೋ ಜೋಳ, ಈ ಥರ ಏನಾದರೂ ಬೇರೆ ಐಟಮ್ಸ್ನ ನಾವು ತಿನ್ನಿಸಿದಾಗಲೂ ಈ ಥರ ಪ್ರಾಬ್ಲಮ್ ಆಗುತ್ತೆ. ಇನ್ನೂ ಏನಿರ್ಬೋದು ಅಂದರೆ, ನಾವು ಒಣ ಹುಲ್ಲು ಹಾಕ್ತೀವಲ್ಲ ಟಗರಿಗೆ, ಅದು ಮಳೆಯಲ್ಲಿ ನೆಂದಿ ಅಥವಾ ಇಬ್ನಿಗೆ ಹಾಳಾಗಿ ಚಿಕ್ಕ ಥರ ಆಗಿತ್ತು ಅಂದರೆ ಅದರಿಂದ ಏನು ಸಮಸ್ಯೆ ಆಗ್ಬೋದು ಅಂದರೆ, ಹೊಟ್ಟೆ ಬಾತ್ಕೊಬೋದು, ಇಲ್ಲಾಂದರೆ ಬೇದಿ, ಈ ಥರ ಎರಡರಲ್ಲಿ ಒಂದು ಸಮಸ್ಯೆ ಆಗುತ್ತೆ. ನೋಡಿ ಸ್ನೇಹಿತರೆ, ನಿಮ್ಮ ಟಗರದು ಹೊಟ್ಟೆ ಬಾತ್ಕೊಂಡಿದೆ ಅಂದರೆ, ಹೊಟ್ಟೆ ಬಾತ್ಕೊಳ್ಳೋದು ಎರಡು ವೆರೈಟಿ ಇರುತ್ತೆ. ಏನಂದರೆ, ಒಂದು ಗ್ಯಾಸ್ ತುಂಬ್ಕೊಂಡಿರುತ್ತೆ, ಹೊಟ್ಟೆಯಲ್ಲಿ ನೀವು ಗಾಳಿ ತುಂಬ್ಕೊಂಡಿರುತ್ತೆ. ಇನ್ನೊಂದರಲ್ಲಿ ಏನಾಗಿರುತ್ತೆ ಅಂದರೆ, ಇನ್ನೊಂದು ಥರದಲ್ಲಿ ಅದು ನೀರು ತುಂಬ್ಕೊಂಡಿರುತ್ತೆ. ಹೊಟ್ಟೆ ಅಲ್ಲಾಡಿಸಿದ್ರೆ ಹೊಟ್ಟೆಯಲ್ಲಿ ನೀರು ಪಳ ಸೌಂಡ್ ಬರುತ್ತೆ. ಅದಕ್ಕೆ ಬೇರೆ ಟ್ರೀಟ್ಮೆಂಟು, ಇದಕ್ಕೆ ಬೇರೆ ಟ್ರೀಟ್ಮೆಂಟು. ಈ ವಿಡಿಯೋದಲ್ಲಿ ನಾವು ಏನು ಮಾತಾಡ್ತಾ ಇರೋದು ಅಂದರೆ, ಗ್ಯಾಸ್ ತುಂಬ್ಕೊಂತು ಅಂದರೆ ನಾವೇನು ಮಾಡ್ಬೋದು. ನಾವು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಟಗರು ಹೊಟ್ಟೆಯಲ್ಲಿ ನೀರು ತುಂಬ್ಕೊಂಡಿತ್ತು ಅಂದರೆ ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ವೀಡಿಯೋ ಮಾಡಿ ತಿಳಿಸ್ತೀವಿ. ಈ ವಿಡಿಯೋದಲ್ಲಿ ಬರೀ ನಾವು ಹೊಟ್ಟೆಯಲ್ಲಿ ಗ್ಯಾಸ್ ತುಂಬ್ಕೊಂತು ಅಂದರೆ ನಾವು ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಇದು ಸಾಮಾನ್ಯವಾಗಿ ಹೊಟ್ಟೆ ಬಾತ್ಕೊಳ್ಳೋದು ಪ್ರಾಬ್ಲಮ್ ಬರೋದು ಯಾವಾಗ ಅಂದರೆ, ರಾತ್ರಿ ಟೈಮ್. ಏನಕ್ಕೆ ಅಂದರೆ, ಬೆಳಗ್ಗೆಯಿಂದ ಸಂಜೆ ತನಕ ಮೇಯುತ್ತೆ, ರಾತ್ರಿ ಟೈಮಲ್ಲಿ ಈ ಥರ ಜಾಸ್ತಿ ಸಮಸ್ಯೆ ಆಗುತ್ತೆ. ಈ ಥರ ಟೈಮಲ್ಲಿ ಡಾಕ್ಟ್ರು ಬರೋದಿಲ್ಲ ಮತ್ತು ಮೆಡಿಕಲ್ ಫೆಸಿಲಿಟಿ ಇರೋಲ್ಲ. ಅಂಥ ಟೈಮಲ್ಲಿ ನಾವು ಏನು ಮದ್ದು ಮಾಡ್ಬೋದು ಅಂದರೆ, ನಾವು 100 ml ಮಜ್ಜಿಗೆನ ತೊಗೊಂಡು ಅದರೊಳಗೆ 2 ನಿಂಬೆಹಣ್ಣು ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿ ನಿಮ್ಮ ಟಗರನ್ನ ಕುಡಿಸ್ಬೋದು. ನಾವು ಇನ್ನೊಂದು ಥರ ಟ್ರೀಟ್ಮೆಂಟ್ ಏನು ಮಾಡ್ಬೋದು ಅಂದರೆ, 100 ml ಸಾಸಿವೆ ಎಣ್ಣೆಯಲ್ಲಿ 30 ಗ್ರಾಮ್ ಹಿಂಗನ್ನ ಮಿಕ್ಸ್ ಮಾಡಿ ಕುಡಿಸ್ಬೋದು. ಈ 2 ಥರದ ಟ್ರೀಟ್ಮೆಂಟ್ ಹೇಳಿದ್ನಲ್ಲ, ಇದು 2 ಟ್ರೀಟ್ಮೆಂಟಲ್ಲಿ ಒಂದು ಟ್ರೀಟ್ಮೆಂಟ್ ಯಾವುದಾದ್ರೂ ಮಾಡ್ಕೊಳ್ಳಿ. ಮತ್ತು ನೀವು ಇನ್ನೊಂದು ಏನು ಮಾಡಿರಿ ಅಂದರೆ, ಮೂಗ್ ಮೇಲೆ 2 ರಿಂದ 3 ಹನಿ ಸೀಮೆಎಣ್ಣೆ ಹಾಕಿರಿ. ಮತ್ತು ನಿಮ್ಮದು ಟಗರಿ ನಿಮಗೆ ಯಾಕೋ ಡೌಟ್ ಅನಿಸ್ತಾ ಇದೆ, ಸ್ವಲ್ಪ ಸೀರಿಯಸ್ ಕೇಸು ಅನಿಸ್ತಾ ಇದೆ ಅಂದರೆ, ನಿಮ್ಮ ಟಗರಿಗೆ ಕೂರಕ್ಕೆ ಕೊಡಬೇಡ್ರಿ, ಮತ್ತು ನಡೆಸ್ತಾ ಇರ್ರಿ, ಕೂರಕ್ಕೆ ಕೊಡಬೇಡ್ರಿ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಾಕಿಂಗ್ ಮಾಡಿಸ್ರಿ. ಇದರಿಂದ ಅದಕ್ಕೆ ಕುತ್ಕೊಂಡ್ಬಿಡ್ತು ಅಂದರೆ ಟಗರು, ಅದಕ್ಕೆ ಉಸಿರು ತೊಗೊಳೋದು ತೊಂದರೆ ಉಂಟಾಗುತ್ತೆ. ತಿರುಗಾಡ್ತಿತ್ತು ಅಂದರೆ ಏನೂ ಸಮಸ್ಯೆ ಆಗಲ್ಲ. ಮತ್ತು ಬೆಳಗ್ಗೆ ಆದ ತಕ್ಷಣ ಫಸ್ಟು ಡಾಕ್ಟ್ರ್ ಹತ್ರ ತೊಗೊಂಡೋಗ್ರಿ. ನೋಡಿ ಸ್ನೇಹಿತರೆ, ನಾನು ಪ್ರಿಫರ್ ಮಾಡೋದು ಮೆಡಿಸಿನ್. ಮೊದಲೇ ನೀವು 1 ಟಗರು ಸಾಕ್ತಾ ಇದ್ದೀರಾ, 10 ಟಗರು ಸಾಕ್ತಾ ಇದ್ದೀರಾ ಅಂದ್ರೂ ಮೆಡಿಸಿನ್ ತಂದು ಇಟ್ಕೊಳ್ಳಿ. ಈ ಥರ ಮನೆ ಮದ್ದುಗಳೆಲ್ಲ ವರ್ಕ್ ಮಾಡೋದು ಭಾಳ ಕಮ್ಮಿ. 100%ಅಲ್ಲಿ 50% ಮಾತ್ರ ಕೆಲಸ ಮಾಡುತ್ತೆ. ಮತ್ತೇನಾದರೂ ಈ ಥರ ಸಿಂಪ್ಟಮ್ಸ್ ಸ್ಟಾರ್ಟಿಂಗಲ್ಲಿ ಕಾಣಿಸ್ತು ತಕ್ಷಣ ನಾವು ಮನೆ ಮದ್ದು ಮಾಡಿದ್ರೆ ಮಾತ್ರ ಕಮ್ಮಿ ಆಗುತ್ತೆ. ಈಗ ಅದಕ್ಕೆ ಮೇಜರ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅಂಥ ಟೈಮಲ್ಲಿ ನಾವು ಈ ಥರ ಮನೆ ಮದ್ದು ಬಳಸಿದ್ರೆ ಆಗತ್ತೆ, ಕ್ಯೂರ್ ಆಗಲ್ಲ ಅಂತ ಅಲ್ಲ, ಸನ್ನಿವೇಶ ರೇರ್ ಅಂತದ್ದು. ನೋಡಿ ಸ್ನೇಹಿತರೆ, ನೀವು 1 ಟಗರಾದ್ರೂ ಸಾಕ್ರಿ, 10 ಟಗರಾದ್ರೂ ಸಾಕಿರಲಿ, ಮೊದಲೇ ಮೆಡಿಸನ್ನ ತಂದಿಟ್ಕೊಳ್ಳಿ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾವು ಯಾವ ಮೆಡಿಸನ್ ತಂದಿಡಬೇಕು ಅಂತ. ಆ ಮೆಡಿಸನ್ನ ನೀವು ಮೊದಲೇ ತಂದಿಟ್ಕೊಳ್ಳಿ. ಮತ್ತು ನಾವು ಮನೆ ಮದ್ದುಗಳೆಲ್ಲ ಕೆಲಸ ಮಾಡೋದು ಭಾಳ ಕಮ್ಮಿ. ಆದರೂ ನಮ್ಮ ಒಂದು ಪ್ರಯತ್ನನ ಅಂತ ನಾವು ಒಂದು ಪ್ರಯತ್ನ ಮಾಡ್ಬೋದು. ನೋಡಿ, ಈಗ ಟ್ರೀಟ್ಮೆಂಟ್ ಏನು ಅಂದರೆ, ನಿಮ್ಮ ಟಗರದು ಹೊಟ್ಟೆ ಬಾತ್ಕೊಂತು ಅಂದರೆ ಬ್ಲೂಟೋಸಿಲ್ ಅಂತ, ಇದರಲ್ಲೂ ಬಹಳ ಕಂಪ್ನಿ ಇದೆ. ನಾವು ಬಳಸೋದು ಬ್ಲೂಟೋಸಿಲ್ಲು. ನೀವು ಇದನ್ನು ಯಾವ ರೀತಿ ಬಳಸ್ಬೋದು ಅಂದರೆ, ನಿಮ್ಮ ಟಗರಿಗೆ 40 kg ಮೇಲಿತ್ತು ನಿಮ್ಮ ಟಗರು ಅಂದರೆ 20 ml ಬಳಸ್ಬೋದು. ನೀವು ಇದನ್ನು ಹಾಕಿದ ತಕ್ಷಣ 2 ಗಂಟೆಯಲ್ಲಿ ಕಮ್ಮಿ ಆಗುತ್ತೆ. ಇನ್ನು ಕಮ್ಮಿ ಆಗಿಲ್ಲ ಅಂದರೆ ನೀವೇನು ಮಾಡ್ಬೋದು ಅಂದರೆ, ಇನ್ನೊಂದು ಟೈಮು 2 ಗಂಟೆ ಆದಮೇಲೆ ಇದನ್ನು ಬಳಸಿ. ಅದು ಹಾಕಿನೂ ಕಮ್ಮಿ ಆಗಿಲ್ಲ ಅಂದರೆ ನೀವು ಕನ್ಫರ್ಮ್ ಆಗಿ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ನೋಡಿ, ನಾನು ಹೇಳೋದು ಏನಂದರೆ, ನೀವು 1 ಟಗರಾದರೂ ಸಾಕಿ, 10 ಟಗರಾದರೂ ಸಾಕಿ, ಎಷ್ಟಾದರೂ ಟಗರು ಸಾಕಾಣಿಕೆ ಮಾಡಿರಿ. ಬ್ಲೂಟೋಸಿಲ್ನ ನೀವು ಮೊದಲೇ ತೊಗೊಂಡು ಇಟ್ಕೊಳ್ಳಿ. ಲಾಸ್ ಅಂತೂ ಆಗಲ್ದಿಲ್ಲ, ನಿಮಗೆ ಯಾವುದಾದ್ರೂ ಮೂಲಕ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂದರೆ, ನೀವು ತುಂಬ ಜನ ಕಾಲ್ ಮಾಡಿ ಕೇಳ್ತಿದ್ರು, ಸಾಮಾನ್ಯವಾಗಿ ಕೇಳ್ತಿದ್ದು ಅವ್ರಿಗೆ ಟಗರು ಹೊಟ್ಟೆ ಬಾತ್ಕೊಂಡಿದೆ ಅಂತ. ಅದಕ್ಕೋಸ್ಕರ ಎಲ್ಲರಿಗೂ ತಿಳಿಲಿ ಅಂತ ಈ ವಿಡಿಯೋ ಮಾಡಿದ್ದೀವಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಕೀಪ್ ಸಪೋರ್ಟಿಂಗ್.